श्री गुरुभ्यो नमः हरि ओम श्रियपत्ते नित्यागणितगुणमाणिक्य विशद प्रभाजालोल्लासोपहत सकलावद्यतमसे जगज्जन्मस्थेम प्रलय रचनाशील वपुषे नमो अशेषाम्नाय स्मृति हृदय दीप्ताय हरये येन प्रादुर्भावि भूमि वलये व्यस्तारि गोसंततिः प्राबोधिश्रुति पंकजं करुणया प्रकाशितत्वं परम् द्वान्तं ध्वंसमनायि साधुनिकरश्चकारि सन्मार्गगः तेन व्यासदिवाकरेण सततं मात्याजि मे मानसं व्याप्तिर्यस्य निजे निजेन महसा पक्षे सपक्षे स्थितिः व्यावृत्तिश्च विपक्षतोत विषये शक्तिर्न वै बाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवान् आनन्दतीर्थो मुनिः भवति यदनुभावादेडमूकोऽपि वाग्मी जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निधत्तां सन्निधिं मानसे च रमा निवासोचितवासभूमिः सन्न्यायरत्नावलिजन्मभूमिः वैराग्यभाग्यो मम पद्मनाभ तीर्थामृताब्धिर्भवताद्विभूत्यै पदवाक्यप्रमाणज्ञान् प्रतिवादिमदच्छिदः श्रीमदक्षोभ्यतीर्थाख्या उपतिष्ठे गुरुन् मम श्रीमदानन्दतीर्थार्यसन्मनःसरसी भुवि अनुव्याख्याननलिने चञ्चरीकतिमे मनः न शब्दाब्धौ गाढा न च निगमचर्चासु चतुरा न च न्याये प्रौढा न च विदितवेद्या अपि वयम् परं श्रीमत्पूर्णप्रमतिगुरुकारुण्यसरणि प्रपन्ना मान्या स्मः किमपि च वदन्तोऽपि महतां भगवता बादरायणेन प्राणिनां निःश्रेयसाय प्रणीतमपि ब्रह्ममीमांसाशास्त्रम् असाधु निबन्धान्धतमसा अवकुण्ठितत्वेन अप्रणीतमिवमन्यमानो भगवान् आनन्दतीर्थमुनिः यथाचार्याभिप्रायम् अस्य भाष्यं विदाय अनुभाष्यमपि करिष्यन् विलीनप्रकृतितया स्वयमन्तराय विदुरोऽपि अनवरतम् ईश्वरप्रवणकाय करणवृत्तिरपि नारायणप्रणामादिकं प्रारीप्सितस्य अनन्तराय परिसमाप्ते प्रचयस्य च हेतुतया अभिगीतशिष्टाचारपरम्परादिना अवगतमवश्यं करणीयम् ग्रन्थादौ निबध्नाति नारायणमिति नारायणं निखिलपूर्णगुणैकदेहम् निर्दोषमप्यतममप्यखिलैस्तुवाक्यैः हस्योद्भवादिदमशेषविशेषतोऽपि वन्द्यं सदा प्रियतमं मम सन्नमामि तमेव शास्त्रप्रभवं प्रणम्य
जगद्गुरूणां गुरुमञ्जसैव विशेषतो मे परमाख्य विद्या व्याख्यां करोमि अन्वपि चाहमेव। ओम ओम अथातो ब्रह्म जिज्ञासा ओम श्रुति क्षीराब्धि मामत्य धीमंदर मही व्रता प्राप्तान्याय सुधायेन तं जैन्द्रमहं भजे। बुधैरपि सुदुर्बोधे ग्रंथे यन्मम साहसं तत्पारयन्तु निपुणाः गुरुपादरजक्खणाः। लौकिकालौकिकफललक्षणामृतदोहिनी गुरुवनुग्रहरूपां तां कामधेनुमुपास्महे। मध्योक्तिर्द्युनदी जयारे शुभवाक् सूर्यात्मजा संगमे व्याख्यास्नानमहो विदायन्द्रहरे प्राप्य प्रसादपरम् प्रापुर्ये कृतकृत्यतां नतमलो विद्याधिराजादयो। योगीशा कृपयन्तु ते जयमुनेर्भावस्य बोधा इमे। शुकेन शान्त्यादिषु वाङ्मयेषु व्यासेन धैर्येम् बुधिनोपमेयम् मनोजजित्याम् मनसाम् हिपत्या रघुत्तमाख्यम् स्वगुरुम् नमामि। आरूढः सहसा यतीन्द्रपदवीम् गत्वा च वाराणसीम् तत्रत्यान् कुमतप्रचारनिरतान् अद्वैति दिग्धन्तिनः। प्रौढार्थैः वचनैः सुयुक्तिकचितैः सम्भीषयन् मोदयन् सत्यध्यानसुखे सरी विजयते पादाश्रितश्रीपतेः। प्रावोचद्योदिकं न्याय सुधा वाक्यार्थचन्द्रिकाम् सत्य प्रज्ञ गुरुर्दद्यात् प्रज्ञां वैदान्तिकीं सदा। बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः। चित्तं मद्गुणदोषचिन्तनविदौ नूनं मनाङ्माकृता सत्याभिज्ञगुरोत्वदङ्ग्रियुगलं हित्वा न मे सद्गतिः। सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुदारतान् वेदेशमुनिसत्पादसेवा सम्प्राप्त वैभवान् यादवार्यान् वरसुधा टीकाकारान् वयं नुमः। पृथ्वीमण्डलमध्यस्थाः पूर्णबोधमतानुगाः वैष्णवाः विष्णुहृदयाः तान्नमस्ते गुरुन् मम। शुभान् ध्यायन्ति एकामान् गुरुदेवप्रसादजान् इतरान् आत्मपापोत्थान् तेषां विद्या फलिष्यति। आपादमौलिपर्यन्तम् गुरुणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। यत्पदं वेदसंवेद्यं
कटाक्षेणापि वीक्षितुं न क्षमन्ते विमतयः तमुपासे श्रियपतिं कुपिताहि प्रणच्छाया समीकृत्या परं सुखं सेवन्ते यत्पदं धीराः तं भजे वल्लभं श्रियः यदीय चरणां भोज छायामाश्रित्य निर्वृताः नन्दन्ति सततं मुक्ताः संश्रये तं श्रियपतिं यदुतापसलभ्यमनन्तभवै तदुतो परतत्त्वमिहैकपदात् जयतीर्थकृतौ प्रवणो न पुनर्भवभाग्भवतीति मतिर्हि मम श्रीगुरुभ्यो नमः हरिः ओं हरिः ओं हरिः ओं आकाशद डेफिनेशन ಆಕಾಶ ಅಂದರೆ ಏನು ಅನ್ನೋದ್ರ ಬಗ್ಗೆ ವಿವಾದ. ಆಕಾಶ ಅಂದರೆ ಏನು ಅಂತ ಗೊತ್ತಾದರೆ ಆಗ ನಾವು ಆಕಾಶ ಹುಟ್ಟತ್ತೋ ಹುಟ್ಟಲ್ಲವೋ, ಹುಟ್ಟಿದರೆ ಯಾವ ತರಹ ಹುಟ್ಟತ್ತೆ, ಸ್ವರೂಪತಃ ಉತ್ಪತ್ತಿಯೋ ಅಥವಾ ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿಯೋ, ಇವನ್ನೆಲ್ಲವನ್ನೂ ಕೂಡ ವಿಚಾರವನ್ನು ಮಾಡಬೇಕು. ಆದರೆ ಆಕಾಶ ಅನ್ನೋದರ ಬಗ್ಗೆನೇ ಸ್ಪಷ್ಟವಾದ ಕಲ್ಪನೆಯನ್ನು ಯಾವ ವಾದಿಗಳು ಕೂಡ ಕೊಡ್ತಾ ಇಲ್ಲ. ಮೂರ್ತ ವಸ್ತುಗಳ ಅಭಾವವೇ ಆಕಾಶ ಅನ್ನೋದನ್ನು ಹೇಳಿದ್ದಾರೆ. ಅವಕಾಶ ರೂಪವಾದ ಆಕಾಶ ಒಂದು, ಮೂರ್ತ ವಸ್ತುಗಳ ಅಭಾವವೇ ಆಕಾಶ ಅಂತ ಹೇಳ್ತಾರೆ. ಆ ವಾದಿಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ನೋಡಪ್ಪ, ಮೂರ್ತ ವಸ್ತುಗಳ ಅಭಾವವೇ ಆಕಾಶ ಅಂದರೆ ಪ್ರಳಯ ಕಾಲದಲ್ಲಿ ಆಕಾಶ ಇದೆಯೋ ಇಲ್ಲೋ ಹೇಳು. ಪ್ರಳಯ ಕಾಲದಲ್ಲಿ ನಿನ್ನ ಮತ ಪ್ರಕಾರ ಆಕಾಶ ಇಲ್ಲ, ಯಾಕೆಂದರೆ ಸೃಷ್ಟಿಕಾಲದಲ್ಲಿ ಹುಟ್ಟತ್ತೆ. ಸೃಷ್ಟಿಕಾಲದಲ್ಲಿ ಹುಟ್ಟತ್ತೆ ಅಂದಮೇಲೆ ಪ್ರಳಯ ಕಾಲದಲ್ಲಿ ಇಲ್ಲದೇ ಇದ್ದರೆ ತಾನೇ ಸೃಷ್ಟಿಕಾಲದಲ್ಲಿ ಹುಟ್ಟೋದು. ಹಾಗಾದರೆ ಪ್ರಳಯ ಕಾಲದಲ್ಲಿ ಇಲ್ಲ ಅಂತ ಹೇಳಬೇಕು. ಪ್ರಳಯ ಕಾಲದಲ್ಲಿ ಏನಿಲ್ಲ ಅಂತ ಹೇಳಬೇಕು? ಆಕಾಶ ಇಲ್ಲ ಅಂತ ಹೇಳಬೇಕು. ಯಾವ ತರಹದ ಆಕಾಶ ಇಲ್ಲ ಅಂತ ಹೇಳಬೇಕು ಅಂದರೆ ಮೂರ್ತ ವಸ್ತುಗಳ ಅಭಾವ ರೂಪವಾದ ಆಕಾಶ ಇಲ್ಲ ಅಂತ. ಮೂರ್ತ ವಸ್ತುಗಳ ಅಭಾವ ರೂಪವಾದ ಆಕಾಶ ಇಲ್ಲ ಅಂದರೆ ಮೂರ್ತ ವಸ್ತುಗಳು ಇವೆ ಅಂತಾಗಿಬಿಡ್ತದೆ. ಹಾಗಾದರೆ ಸೃಷ್ಟಿಕಾಲದಲ್ಲಿ ಮೂರ್ತ ವಸ್ತುಗಳು ಇಲ್ಲ ಅಂತಾಗತ್ತೆ, ಪ್ರಳಯ ಕಾಲದಲ್ಲಿ ಮೂರ್ತ ವಸ್ತುಗಳು ಇವೆ ಅಂತಾಗತ್ತೆ. ಯಾಕೆ ಅಂದರೆ ಆಕಾಶ ಇಲ್ಲದೇ ಇರುವಿಕೆ ಅಂದರೂ ಒಂದೇ, ಮೂರ್ತ ವಸ್ತುಗಳ ಇರುವಿಕೆ ಅಂದರೂ ಒಂದೇ. ಆಕಾಶದ ಇರುವಿಕೆ ಅಂದರೂ ಒಂದೇ, ಮೂರ್ತ ವಸ್ತುಗಳ ಅಭಾವ ಅಂದರೂ ಒಂದೇ. ಅಂದಮೇಲೆ ಸೃಷ್ಟಿಕಾಲ ಹೋಗಿ ಪ್ರಳಯ ಕಾಲ ಆಗಲಿ, ಪ್ರಳಯ ಕಾಲ ಹೋಗಿ ಸೃಷ್ಟಿಯಾಗಲಿ, ಆದ್ದರಿಂದ ಅವಕಾಶ ರೂಪವಾದ ಆಕಾಶವನ್ನೇ ನೀವು ಅಂಗೀಕಾರ ಮಾಡಬೇಕೇ ಹೊರತಾಗಿ ಮೂರ್ತ ವಸ್ತುಗಳ ಅಭಾವವನ್ನೇ ಆಕಾಶ ಅಂತ ಸರ್ವಥಾ ಮಾಡುವ ಹಾಗೆ ಇಲ್ಲ ಅನ್ನುವಂತಹ ಒಂದು ಮಾತನ್ನು ಈಗಾಗಲೇ ನಾವು ತಿಳಿದು, ಅಷ್ಟು ಮಾತ್ರ ಅಲ್ಲ, ಆಕಾಶದಲ್ಲಿ ಒಂದು ಪಕ್ಷಿ ಹಾರ್ತಾ ಇದ್ದರೆ ಇನ್ನೊಂದು ಪಕ್ಷಿ ಎಲ್ಲಿ ಹಾರತ್ತೆ ಅಂತ ಕೇಳಿದಾಗ ಒಂದು ಪಕ್ಷಿ ಹಾರುವ ಸ್ಥಳದಲ್ಲಂತೂ ಹಾರಲಿಕ್ಕೆ ಸಾಧ್ಯ ಇಲ್ಲ, ಪಕ್ಕದಲ್ಲಿ, ಪಕ್ಕದಲ್ಲಿ ಅಂದರೆ ಅದೇ ಆಕಾಶ. ಹೀಗೆ ಸ್ಪಷ್ಟವಾಗಿ ಆಕಾಶದ ಕಲ್ಪನೆ ಇರುವಾಗ ಮೂರ್ತ ವಸ್ತುಗಳ ಅಭಾವವನ್ನು ಆಕಾಶ ಅಂತ ಹೇಳ್ತಕ್ಕಂಥದ್ದು ಯಾವ ಕಾರಣಕ್ಕೂ ಕೂಡ ಸರಿಯಲ್ಲ ಅಂತ ಖಂಡನೆಯನ್ನು ಮಾಡಿ, ಮೂರ್ತ ವಸ್ತುಗಳ ಅಭಾವನೇ ಆಕಾಶ. ಮೂರ್ತ ವಸ್ತುಗಳು ಅಂದರೆ ಏನಂತ ಗೊತ್ತು? ನಾನು ಬಹಳ ಬಾರಿ ಹೇಳಿದ್ದೇನೆ, ಘಟ ಪಟ
ಸಾಲಿಡ್ ಆದ ವಸ್ತುಗಳೆಲ್ಲವನ್ನೂ ಕೂಡ ಅಥವಾ ಕ್ರಿಯೆಗೆ ಆಶ್ರಯವಾದ ವಸ್ತುಗಳನ್ನು ಕಣ್ಣಿಗೆ ಕಾಣುವ ವಸ್ತುಗಳನ್ನು ಮೂರ್ತ ವಸ್ತುಗಳು ಅಂತ ಕರೀತೇವೆ. ಅಂತಹ ಮೂರ್ತ ವಸ್ತುಗಳ ಅಭಾವ ಆಕಾಶ ಅಂದರೆ ಆಗ ಅಭಾವ ಅಂದರೆ ಒಟ್ಟಾರೆ ನಾಲ್ಕು ಪ್ಲಸ್ ಒಂದು ಐದು ಅಭಾವಗಳು ಇವೆ. ಒಂದು ಪ್ರಾಗಭಾವ, ಇನ್ನೊಂದು ಪ್ರಧ್ವಂಸಾಭಾವ, ಮೂರನೇದ್ದು ಅತ್ಯಂತಾಭಾವ, ನಾಲ್ಕನೆಯದ್ದು ಅನ್ಯೋನ್ಯಾಭಾವ, ಐದನೆಯದ್ದು ಸಂಸರ್ಗಾಭಾವ ಅಂತ. ಸ್ವಲ್ಪ ನಿಧಾನವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ಆಕಾಶ ಅಂದರೆ ಮೂರ್ತ ವಸ್ತುವಿನ ಅಭಾವ ಅಂತ ಹೇಳಿಬಿಟ್ರೆ, ಆಕಾಶ ಅಂದ್ರೇನು, ಮೂರ್ತ ವಸ್ತುವಿನ ಅಭಾವ ರೂಪವಾದದ್ದೇ ಆಕಾಶ. ಸಂತೋಷ, ವಸ್ತುವಿನ ಅಭಾವ, ಮೂರ್ತ ವಸ್ತುವಿನ ಅಭಾವ ಆಕಾಶ ಅಂದರೆ ಮೂರ್ತ ವಸ್ತುವಿನ ಪ್ರಾಗಭಾವ ಆಕಾಶವೋ, ಮೂರ್ತ ವಸ್ತುವಿನ ಪ್ರಧ್ವಂಸಾಭಾವ ಆಕಾಶವೋ, ಮೂರ್ತ ವಸ್ತುವಿನ ಅತ್ಯಂತಾಭಾವ ಆಕಾಶವೋ, ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವ ಆಕಾಶವೋ, ಮೂರ್ತ ವಸ್ತುವಿನ ಸಂಸರ್ಗಾಭಾವ ಆಕಾಶವೋ ಅಂತ ನಾವು ಮೂರ್ತ ವಸ್ತುವಿನ ಅಭಾವನೇ ಆಕಾಶ ಅಂತ ಹೇಳತಕ್ಕಂತಹ ವಾದಿಗಳಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ನಿಮಗೆ ಪ್ರಾಗಭಾವ, ಪ್ರಧ್ವಂಸಾಭಾವ, ಅತ್ಯಂತಾಭಾವ, ಅನ್ಯೋನ್ಯಾಭಾವಗಳ ಪರಿಚಯ ಇದೆ. ವಸ್ತು ಹುಟ್ಟುವಕ್ಕಿಂತ ಮೊದಲು ಇರುವ ಅಭಾವ ಅದನ್ನು ಪ್ರಾಗಭಾವ ಅಂತಾರೆ. ವಸ್ತು ಹುಟ್ಟಿ ನಾಶ ಆದರೆ ಅದನ್ನು ಅತ್ಯಂತಾಭಾವ ಅಂತಾರೆ. ಮೂರು ಕಾಲದಲ್ಲಿಯೂ ವಸ್ತು ಇಲ್ಲ ಅಂದರೆ ಅದನ್ನು ಅತ್ಯಂತಾಭಾವ ಅಂತ ಕರೀತಾರೆ. ಈ ವಸ್ತು ಅಲ್ಲ ಅಂತಂದರೆ ಅದನ್ನು ಅನ್ಯೋನ್ಯಾಭಾವ ಅಂತ ಕರೀತಾರೆ. ಈ ವಸ್ತುವಿಗೆ ಈ ವಸ್ತುವಿನ ಸಂಬಂಧ ಇಲ್ಲ ಅಂದರೆ ಅದಕ್ಕೆ ಸಂಸರ್ಗಾಭಾವ ಅಂತ ಕರೀತಾರೆ. ಹೀಗೆ ಐದು ಅಭಾವಗಳನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಈ ಐದು ಅಭಾವಗಳಲ್ಲಿ ಯಾವ ಅಭಾವ ರೂಪವಾದದ್ದು ಆಕಾಶ ಅಂತ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಸುಧಾ ಪಂಕ್ತಿಯನ್ನು ನೋಡ್ಕೊಳ್ಳಿ. ಅಪಿ ಚ ಕಿಂ ಮೂರ್ತದ್ರವ್ಯಸ್ಯ ಪ್ರಾಗಭಾವ ಆಕಾಶ. ಮೂರ್ತದ್ರವ್ಯ ಅಂದರೂ ಒಂದೇ, ಮೂರ್ತ ಪದಾರ್ಥ ಅಂದರೂ ಒಂದೇ. ಆ ಮೂರ್ತ ಪದಾರ್ಥದ ಪ್ರಾಗಭಾವವನ್ನು ಆಕಾಶ ಅಂತೀರೋ? ಕಿಂವಾ ಪ್ರಧ್ವಂಸ, ಮೂರ್ತ ವಸ್ತುವಿನ ಪ್ರಧ್ವಂಸಾಭಾವವನ್ನು ಆಕಾಶ ಅಂತೀರೋ? ಯದ್ವಾ ಅತ್ಯಂತಾಭಾವ, ಮೂರ್ತ ವಸ್ತುವಿನ ಅತ್ಯಂತಾಭಾವವನ್ನು ಆಕಾಶ ಅಂತೀರೋ? ಅಥವಾ ಅನ್ಯೋನ್ಯಾಭಾವ, ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವವನ್ನು ಆಕಾಶ ಅಂತೀರೋ ಅಂತ ಕೇಳುವಾಗ ನಾಲ್ಕು ಅಭಾವದ ಬಗ್ಗೆ ಮಾತ್ರ ಮೊದಲು ಕೇಳಿದ್ದಾರೆ. ಈ ನಾಲ್ಕು ಪ್ರಶ್ನೆಗಳನ್ನು ನಿರಾಕರಣೆ ಮಾಡಿದ ಮೇಲೆ ಸಂಸರ್ಗಾಭಾವವನ್ನು ಕೂಡ ಐದನೇದಾಗಿ ಪ್ರಶ್ನೆಯನ್ನು ಮಾಡಿಕೊಳ್ಳುವವರಿದ್ದಾರೆ. ನ ಪ್ರಥಮ ದ್ವಿತೀಯೌ, ಮೂರ್ತ ವಸ್ತುವಿನ ಪ್ರಾಗಭಾವನೆ ಆಕಾಶ, ಮೂರ್ತ ವಸ್ತುವಿನ ಪ್ರಧ್ವಂಸಾಭಾವವೇ ಆಕಾಶ ಅಂತ ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಸೃಷ್ಟ್ಯುತ್ತರ ಕಾಲೇ ನಿರಾಕಾಶತ್ವ ಪ್ರಸಂಗಾತ್. ಒಂದು ವೇಳೆ ನೀವು ಮೂರ್ತ ವಸ್ತುಗಳ ಪ್ರಾಗಭಾವವನ್ನೇ ಆಕಾಶ ಅನ್ನುವುದಾದರೆ, ಮೂರ್ತ ವಸ್ತುಗಳ ಪ್ರಧ್ವಂಸಾಭಾವವನ್ನೇ ಆಕಾಶ ಅನ್ನೋದಾದರೆ, ಸೃಷ್ಟಿಯ ನಂತರದಲ್ಲಿ ಆಕಾಶವೇ ಇಲ್ಲವಾಗಬೇಕಾಗುತ್ತದೆ.
ವಾಸ್ತವಿಕವಾಗಿ ನಮಗೆ ಸೃಷ್ಟಿಯಲ್ಲಿ ಸೃಷ್ಟಿಯ ನಂತರದಲ್ಲಿ ಆಕಾಶ ಇರಬೇಕಾಗ್ತದೆ. ನೀವು ಈ ತರಹ ಅಭಾವ ರೂಪವಾದದ್ದು, ಪ್ರಾಗಭಾವ ರೂಪವಾದದ್ದು, ಪ್ರಧ್ವಂಸಾಭಾವ ರೂಪವಾದದ್ದು ಆಕಾಶ ಅಂದು ಬಿಟ್ಟರೆ ಸೃಷ್ಟಿಯ ನಂತರದಲ್ಲಿ ಆಕಾಶ ಇರಬೇಕು. ಆದರೆ ಸೃಷ್ಟಿಯ ನಂತರದಲ್ಲಿ ಆಕಾಶವೇ ಇಲ್ಲ ಅಂತಾಗಬೇಕಾಗ್ತದೆ. ಯಾಕೆ ಅಂದರೆ ಸೃಷ್ಟಿಕಾಲದಲ್ಲಿ ಮೂರ್ತ ಪದಾರ್ಥಗಳೇ ಇರ್ತದೆ. ಮೂರ್ತ ಪದಾರ್ಥಗಳೇ ಇದ್ದಮೇಲೆ ಮೂರ್ತ ಪದಾರ್ಥಗಳ ಪ್ರಾಗಭಾವವೂ ಇರೋದಿಲ್ಲ, ಮೂರ್ತ ಪದಾರ್ಥಗಳ ಪ್ರಧ್ವಂಸಾಭಾವವೂ ಇರೋದಿಲ್ಲ. ಸೃಷ್ಟಿ ಆದ ಮೇಲೆ ಮೂರ್ತ ಪದಾರ್ಥಗಳೇ ಇದ್ದದ್ದರಿಂದ ಮೂರ್ತ ಪದಾರ್ಥಗಳ ಪ್ರಾಗಭಾವವೂ ಇರೋದಿಲ್ಲ, ಮೂರ್ತ ಪದಾರ್ಥಗಳ ಪ್ರಧ್ವಂಸಾಭಾವವೂ ಇರೋದಿಲ್ಲ. ಅಂದಮೇಲೆ ಆಕಾಶ ಇರಲಿಕ್ಕೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ. ನೋಡಿ, ಸೃಷ್ಟಿಕಾಲದಲ್ಲಿ ಮೂರ್ತ ಪದಾರ್ಥಗಳೇ ಇದ್ದದ್ದರಿಂದ ಆ ಮೂರ್ತ ಪದಾರ್ಥಗಳ ಪ್ರಾಗಭಾವವಾಗಲಿ ಪ್ರಧ್ವಂಸಾಭಾವವಾಗಲಿ ಇರಲಿಕ್ಕೆ ಸಾಧ್ಯವಿಲ್ಲದೇ ಇದ್ದದ್ದರಿಂದ ಧ್ವಂಸ ರೂಪವಾದ ಆಕಾಶ ಅಥವಾ ಪ್ರಾಗಭಾವ ರೂಪವಾದ ಆಕಾಶ ಹೇಗೆ ಇರಲಿಕ್ಕೆ ಸಾಧ್ಯ, ಇರಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು ಇಲ್ಲ. ಇನ್ನು ಪ್ರಾಗಭಾವ ಪ್ರಧ್ವಂಸಾಭಾವಯೋ ಉಪಾದಾನ ನಿಷ್ಠತ್ವೇನ ತತ್ರ ಆಕಾಶ ಬುದ್ಧೇ ಅನ್ಯತ್ರ ತದಭಾವಸ್ಯ ಚ ಆಪತ್ತೇ. ಸಾಮಾನ್ಯವಾಗಿ ಪ್ರಾಗಭಾವ ಮತ್ತು ಪ್ರಧ್ವಂಸಾಭಾವಗಳು ಉಪಾದಾನದಲ್ಲಿ ಇರುತ್ತವೆ. ಉದಾಹರಣೆಗೆ ಘಟದ ಪ್ರಾಗಭಾವ ಎಲ್ಲಿ ಇದೆ ಅಂದರೆ ಘಟದ ಉಪಾದಾನದಲ್ಲಿ ಇದೆ. ಘಟದ ಪ್ರಧ್ವಂಸ ಎಲ್ಲಿದೆ ಅಂದರೆ ಘಟದ ಉಪಾದಾನವಾದ ಮಣ್ಣಿನಲ್ಲಿ ಇದೆ. ಹಾಗೆ ಆಕಾಶದ ಪ್ರಾಗಭಾವ, ಆಕಾಶದ ಪ್ರಧ್ವಂಸ ಅದು ಉಪಾದಾನ ನಿಷ್ಠವಾದದ್ದರಿಂದ ತತ್ರ ಅಲ್ಲಿ ಆಕಾಶ ಬುದ್ಧೇ, ಅಲ್ಲಿ ಮಾತ್ರ ಆಕಾಶ ಬುದ್ಧಿ ಬಂದಿರಬಾರದು, ಬೇರೆ ಕಡೆ ಇಲ್ಲ ಅಂತನ್ನುವಂತಹ ಬುದ್ಧಿಯು ಕೂಡ ಬರಬೇಕಾಗ್ತದೆ. ಆದ್ದರಿಂದ ನೀವು ಪ್ರಾಗಭಾವ ರೂಪವಾದ ಪ್ರಧ್ವಂಸಾಭಾವ ರೂಪವಾದ ಆಕಾಶವನ್ನು ಅಂಗೀಕಾರ ಮಾಡಲಿಕ್ಕೆ ಸಾಧ್ಯ ಅಂತನ್ನತಕ್ಕಂಥದ್ದು ಇಲ್ಲ. ನ ತೃತೀಯ ಕ್ವಚಿತ್ ಕದಾಚಿತ್ ಮೂರ್ತ ಸದ್ಭಾವೇ ತದತ್ಯಂತಾಭಾವ ಅನುಪಪತ್ತೇ. ಇನ್ನು ಮೂರ್ತ ವಸ್ತುಗಳ ಅತ್ಯಂತಾಭಾವವನ್ನೇ ಆಕಾಶ ಅಂತ ಯಾಕೆ ಅನ್ನಬಾರದು ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಬರುತ್ತೆ. ಆದರೆ ಮೂರ್ತ ವಸ್ತುಗಳ ಅತ್ಯಂತಾಭಾವ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾವುದರ ಅತ್ಯಂತಾಭಾವವನ್ನು ಹೇಳಬೇಕು ಅಂದರೆ ಯಾವ ವಸ್ತು ಯಾವುದಾದರೂ ಒಂದು ಕಾಲದಲ್ಲಿ ಇದೆ ಅಂತಾಗಿಬಿಟ್ಟಿದ್ರೆ, ಅದು ಒಂದು ನಿಮಿಷ ಇರಲಿ ಅರ್ಧ ನಿಮಿಷ ಇರಲಿ, ಯಾವುದಾದರೂ ದೇಶದಲ್ಲಿ ಯಾವುದಾದರೂ ಒಂದು ಕಾಲದಲ್ಲಿ ಒಂದು ವಸ್ತು ಇದೆ ಅಂತಾಗಿಬಿಟ್ಟಿದ್ರೆ ಆ ವಸ್ತುವಿನ ಅತ್ಯಂತಾಭಾವವನ್ನು ನಾವು ಯಾವ ಕಾರಣಕ್ಕೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಯಾವ ವಸ್ತುವಿನ ಅತ್ಯಂತಾಭಾವವನ್ನು ನಾವು ಹೇಳಬಹುದು ಅಂತ ಕೇಳಿದರೆ, ಯಾವ ವಸ್ತುವು ಮೂರು ಕಾಲದಲ್ಲಿಯೂ ಇಲ್ಲ ಅಂತ ಹೇಳಲಿಕ್ಕೆ ಬರ್ತದೆ ಅಂತಹ ವಸ್ತುವಿನ ಅತ್ಯಂತಾಭಾವವನ್ನು ಮಾತ್ರ ಹೇಳಬೇಕು. ಒಂದು ಕಾಲದಲ್ಲಿದ್ದರೂ ಆ ವಸ್ತುವಿನ ಅತ್ಯಂತಾಭಾವವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗಲಾದರೂ ಕೂಡ ಮೂರ್ತ ವಸ್ತುಗಳ ಅತ್ಯಂತಾಭಾವವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಮೂರ್ತ ವಸ್ತುಗಳು ಇವೆ, ಕಾಲದಲ್ಲಿವೆ, ದೇಶದಲ್ಲಿವೆ,
ಒಂದು ಘಟ ಇಲ್ವಾ ಪಟ ಇಲ್ವಾ ಅದು ವರ್ತಮಾನ ಕಾಲದಲ್ಲಿದೆ, ಬೇಕಾದ್ರೆ ಭವಿಷ್ಯದ ಕಾಲದಲ್ಲಿ ಇರೋದು ಬೇಡ, ಭೂತಕಾಲದಲ್ಲಿ ಇರೋದು ಬೇಡ. ಅಂದಮೇಲೆ ಎಲ್ಲ ಮೂರ್ತ ವಸ್ತುಗಳು ಒಂದು ಕಾಲ ಒಂದು ದೇಶದಲ್ಲಿ ಇದ್ದದ್ದರಿಂದ ಮೂರ್ತ ವಸ್ತುಗಳ ಅಭಾವವನ್ನು ಅಂದರೆ ಮೂರ್ತ ವಸ್ತುಗಳ ಅತ್ಯಂತಾಭಾವ ಅಂತೆ ನಮಗೆ ಹೇಳಲಿಕ್ಕೆ ಬರದೇ ಇದ್ದದ್ದರಿಂದ ಮೂರ್ತ ವಸ್ತುಗಳ ಅತ್ಯಂತಾಭಾವ ಆಕಾಶ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಕ್ವಚಿತ ಕದಾಚಿತ ಮೂರ್ತ ಸದ್ಭಾವೇ, ಎಲ್ಲಿಯಾದರೂ ಒಂದು ಸ್ಥಳದಲ್ಲಿ ಯಾವುದಾದರೂ ಒಂದು ಕಾಲದಲ್ಲಿ ಮೂರ್ತ ವಸ್ತು ಇದ್ದಿದ್ದೇ ಆಗಿದ್ದರೆ ತದತ್ಯಂತಾಭಾವ ಅನುಪಪತ್ತೇ, ಆ ಮೂರ್ತ ವಸ್ತುವಿನ ಅತ್ಯಂತಾಭಾವವನ್ನು ಹೇಳಲಿಕ್ಕೆ ಬರೋದಿಲ್ಲ. ಮೂರ್ತ ವಸ್ತುವಿನ ಅತ್ಯಂತಾಭಾವವನ್ನು ಹೇಳಲಿಕ್ಕೆ ಬರಲಿಲ್ಲ ಅಂದಮೇಲೆ ಮೂರ್ತ ವಸ್ತುವಿನ ಅತ್ಯಂತಾಭಾವವನ್ನು ಆಕಾಶ ಅಂತೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಮೂರ್ತ ವಸ್ತುವಿನ ಪ್ರಾಗಭಾವ ಆಕಾಶ ಅಲ್ಲ, ಮೂರ್ತ ವಸ್ತುವಿನ ಪ್ರಧ್ವಂಸಾಭಾವ ಆಕಾಶ ಅಲ್ಲ, ಮೂರ್ತ ವಸ್ತುವಿನ ಅತ್ಯಂತಾಭಾವ ಇಲ್ಲೇ ಇಲ್ಲ. ಇನ್ನು ನಾಲ್ಕನೆಯದ್ದು ಕೊನೆಯದು, ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವ ಅಂತ ಹೇಳಬೇಕು. ಅದನ್ನು ಕೂಡ ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವವನ್ನು ಕೂಡ ಆಕಾಶ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಘಟ ಅನ್ಯೋನ್ಯಾಭಾವೋ ಹಿ ಪಟ ತನ್ನಿಷ್ಟೋವ ಇತಿ ತತ್ರ ಆಕಾಶ ಬುದ್ಧಿ ಪ್ರಸಂಗಾತ್ ಅಂದ್ಬಿಟ್ರು. ಒಂದು ವೇಳೆ ನೀವೇನಾದರೂ ಕೂಡ ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವವನ್ನು ಆಕಾಶ ಅಂತ ಅನ್ನುವುದಾದರೆ ಆವಾಗ ಏನು ಸಮಸ್ಯೆ ಬರುತ್ತೆ ಅಂತಂದರೆ ಘಟ ಅನ್ಯೋನ್ಯಾಭಾವ, ಘಟ ಅನ್ಯೋನ್ಯಾಭಾವ ಇದು ಪಟರೂಪ ಅಥವಾ ಪಟನಿಷ್ಠ, ಆದ್ದರಿಂದ ಪಟವೇ ಆಕಾಶ ಅಂತ ಅಥವಾ ಪಟದಲ್ಲಿ ಆಕಾಶ ಅಂತ ಬುದ್ಧಿ ಬರಬೇಕು. ಘಟ ಅಂದ್ರೇನು? ಪಟದ ಅನ್ಯೋನ್ಯಾಭಾವ. ಪಟ ಅಂದ್ರೇನು? ಘಟದ ಅನ್ಯೋನ್ಯಾಭಾವ. ಅನ್ಯೋನ್ಯಾಭಾವ ಮೂರ್ತ ವಸ್ತುಗಳ ಅನ್ಯೋನ್ಯಾಭಾವವನ್ನೇ ಆಕಾಶ ಅನ್ನುವುದಾದರೆ ಮೂರ್ತ ವಸ್ತು ಅಂದರೆ ಘಟ, ಅದರ ಅನ್ಯೋನ್ಯಾಭಾವ ರೂಪವಾದದ್ದು ಪಟ, ಅದನ್ನೇ ಆಕಾಶ ಅಂತ ಕರಿಬೇಕು. ಪಟವನ್ನು ಘಟವನ್ನು ಯಾರು ಕರೀತಾರೆ? ಆಕಾಶ ಅಂತ. ಆದ್ದರಿಂದ ಮೂರ್ತ ವಸ್ತುವಿನ ಅನ್ಯೋನ್ಯಾಭಾವವನ್ನಾಗಲಿ ಅಥವಾ ಅನ್ಯೋನ್ಯಾಭಾವ ಇದ್ದದ್ದನ್ನಾಗಲಿ ಯಾರೂ ಕೂಡ ಆಕಾಶ ಅಂತ ವ್ಯವಹಾರವನ್ನು ಸರ್ವಥಾ ಮಾಡುವುದಿಲ್ಲ. ಅದಕ್ಕೆ ಪ್ರಾಗಭಾವ ಪ್ರಧ್ವಂಸಾಭಾವ ಅತ್ಯಂತಾಭಾವ ಅನ್ಯೋನ್ಯಾಭಾವ ಈ ಯಾವ ಅಭಾವಗಳೂ ಕೂಡ ಆಕಾಶ ರೂಪ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾಲ್ಕನ್ನು ಕೈ ಬಿಟ್ಟು ಐದನೆಯದಕ್ಕೆ ಬರ್ತಾ ಇದ್ದಾರೆ. ಐದನೆಯದ್ದು ಯಾವುದು ಅಂದರೆ ಸಂಸರ್ಗಾಭಾವ ಅಂತ. ಮೂರ್ತ ದ್ರವ್ಯ ಸಂಸರ್ಗಾಭಾವ ಮಾತ್ರ ಆಕಾಶ ಇತಿ ಚೇತ್, ಮೂರ್ತ ಸಂಸರ್ಗಾಭಾವವೇ ಆಕಾಶ ಅಂತ ಹೇಳ್ಬಿಡೋಣ. ಮೂರ್ತ ವಸ್ತುಗಳ ಸಂಬಂಧವೇ ಇಲ್ಲದೇ ಇರೋದನ್ನ ಆಕಾಶ ಅಂತ ಹೇಳೋಣ ಅಂತಂದರೆ ಇದು ಕೂಡ ಸರಿಯಲ್ಲ. ಯಾಕೆ ಅಂದರೆ ಒಂದು ಪಕ್ಷಿ ಹಾರ್ತಾ ಇದೆ, ಹಾರುವಂತಹ ಪಕ್ಷಿಗೆ ಯಾವುದರ ಸಂಸರ್ಗವೂ ಇಲ್ಲ. ಹಾಗಾದರೆ ಸಂಸರ್ಗ ಇದು ಅಪ್ರಸಿದ್ಧ, ಸಂಸರ್ಗದ ಅಭಾವವೂ ಕೂಡ ಅಪ್ರಸಿದ್ಧ ಅಂದಮೇಲೆ ನಾವು ಅದನ್ನು ಆಕಾಶ ಅನ್ಲಿಕ್ಕೆ ಬರುತ್ತಾ? ಅಂದಮೇಲೆ
ಸಂಸರ್ಗ ಭಾವವನ್ನು ಯಾವ ಕಾರಣಕ್ಕೂ ಕೂಡ ಆಕಾಶ ಅಂತ ಹೇಳಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಇಲ್ಲ. ನೋಡಿ, ಮೂರ್ತದ್ರವ್ಯ ಸಂಸರ್ಗಾಭಾವ ಮಾತ್ರ ಆಕಾಶ ಇತಿ ಚೇತ್ ತರ್ಹಿ ಉತ್ಪತತಃ ಪತತ್ರಿಣಃ ಕೇನ ಸಂಸರ್ಗಃ. ಹಾರುವ ಪಕ್ಷಿಗೆ ಯಾವ ವಸ್ತುವಿನ ಸಂಸರ್ಗ ಇದೆ? ಏನ ತದಭಾವಸ್ಯ ಆಕಾಶತ್ವಂ. ಯಾವುದಾದರೂ ಸಂಸರ್ಗ ಇದ್ದರೆ ಆ ಸಂಸರ್ಗದ ಅಭಾವವನ್ನು ನಾವು ಆಕಾಶ ಅಂತ ಕರಿಬೋದಾಗಿತ್ತು. ಯಾವುದರ ಸಂಸರ್ಗವೂ ಇಲ್ಲ, ಅದರ ಅಭಾವವೂ ಕೂಡ ಇಲ್ಲದೇ ಇದ್ದದ್ದರಿಂದ ಆಕಾಶವೇ ಇಲ್ಲ ಅಂತಾಗಬೇಕಾಗುತ್ತದೆ ಅಂತ ಇಷ್ಟು ಹೇಳಿ ಇಲ್ಲಿಗೆ ಪರಕೀಯರ ಆಕಾಶದ ಒಂದು ಲಕ್ಷಣ ಅದನ್ನು ಖಂಡನೆಯನ್ನು ಮಾಡಿ ಮುಕ್ತಾಯ ಮಾಡ್ತಾ ಇದ್ದಾರೆ. ತದೇವಂ ಆಕಾಶಸ್ಯ ಅಭೂತ್ವಾ ಭವನ ರೂಪ ಉತ್ಪತ್ತಿ ಅಯುಕ್ತ ಇತಿ ಸಿದ್ಧಂ. ಅಂದಮೇಲೆ ಮೂರ್ತ ವಸ್ತುಗಳ ಅಭಾವವನ್ನೇ ಆಕಾಶ ಅಂತ ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು ಇಲ್ಲ. ಅಂದಮೇಲೆ ಅವಕಾಶ ಸ್ಪೇಸ್ ಅವಕಾಶ ರೂಪವಾದ ಆಕಾಶವನ್ನೇ ಕೊನೆಯಲ್ಲಿ ಒಪ್ಪಿಕೊಳ್ಳಬೇಕು. ಅವಕಾಶ ರೂಪವಾದ ಆಕಾಶವನ್ನು ಬಿಟ್ಟು ಆಕಾಶಕ್ಕೆ ಬೇರೆ ಯಾವ ರೀತಿಯಾದ ಒಂದು ಕಾನ್ಸೆಪ್ಟನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅವಕಾಶ ರೂಪವಾದ ಆಕಾಶವನ್ನು ಒಪ್ಪಿಬಿಟ್ರೆ ಅದಕ್ಕೆ ಸ್ವರೂಪತಃ ಉತ್ಪತ್ತಿಯನ್ನು ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅದಕ್ಕೆ ಉಪಾದಾನ ಕಾರಣ ಇಲ್ಲ, ಅದರ ಪ್ರಾಗಭಾವ ಇಲ್ಲ. ಆ ಅವಕಾಶ ರೂಪವಾದ ಆಕಾಶ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇಲ್ಲ ಅಂತ ಹೇಳಿದರೆ ಅದರ ಸ್ವರೂಪತಃ ಉತ್ಪತ್ತಿಯನ್ನು ಹೇಳ್ಬೋದು. ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂದಮೇಲೆ ಅದಕ್ಕೆ ಸ್ವರೂಪತಃ ಉತ್ಪತ್ತಿಯನ್ನು ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದಮೇಲೆ ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿಯನ್ನೇ ಹೇಳಬೇಕು. ನೋಡಿ, ಆಚಾರ್ಯರು ಯಾವ ಕ್ರಮದಲ್ಲಿ ಸಮರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆಕಾಶ ಆಕಾಶ ಅಂದರೆ ಬೇರೆ ಯಾವ ತರಹದ ಆಕಾಶದ ಲಕ್ಷಣವನ್ನು ಹೇಳಲಿಕ್ಕೆ ಬರುವುದಿಲ್ಲ, ಹೇಳಿದರೆ ಅವಕಾಶ ರೂಪವಾದ ಆಕಾಶವನ್ನೇ ಹೇಳಬೇಕು. ಅವಕಾಶ ರೂಪವಾದ ಆಕಾಶವನ್ನು ಹೇಳಿದರೆ ಅದಕ್ಕೆ ಸ್ವರೂಪತಃ ಉತ್ಪತ್ತಿಯನ್ನು ಹೇಳಲಿಕ್ಕೆ ಬರೋದಿಲ್ಲ, ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿಯನ್ನೇ ಹೇಳಬೇಕು ಅನ್ನುವಂತಹ ಸಮರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅಸ್ತು ಏವಂ ಪರಕೃತಂ ಅಪವ್ಯಾಖ್ಯಾನಂ. ಪರಕೀಯರು ಬೇಕಾದರೆ ಏನಾದರೂ ವ್ಯಾಖ್ಯಾನವನ್ನು ಮಾಡಲಿ, ಆಕಾಶ ಅಂತ ಏನಾದರೂ ಕೂಡ ಇಟ್ಕೊಳ್ಳಿ. ನಮ್ಮ ಮತ ಪ್ರಕಾರ ಆಕಾಶ ಅಂದರೆ ಏನು ಅನ್ನುವುದನ್ನು ಹೇಳಿ ಅಂತ ಶಿಷ್ಯರು ಕೇಳಿದಂತಹ ಸಂದರ್ಭದಲ್ಲಿ ಕಹ ತರ್ಹಿ ಆಕಾಶ ಶಬ್ದಾರ್ಥ. ಆಕಾಶ ಎನ್ನುವಂತಹ ಶಬ್ದಕ್ಕೆ ನಮ್ಮ ಮತ ಪ್ರಕಾರ ಏನರ್ಥ ಹೇಳಿ? ಬೇರೆಯವರು ಮೂರ್ತ ವಸ್ತುಗಳ ಸಂಬಂಧದ ಅಭಾವ ಅಂದರೋ ಮೂರ್ತ ವಸ್ತುಗಳ ಅಭಾವ ಅಂದರೋ ಅವರೇನು ಅನ್ಕೋತಾರೆ ಅನ್ಕೊಳ್ಳಿ. ಆದರೆ ನಮ್ಮ ಮತ ಪ್ರಕಾರ ಆಕಾಶ ಶಬ್ದಕ್ಕೆ ಏನರ್ಥ ಅನ್ನುವುದನ್ನು ಹೇಳಿ. ಕಾಚ ತಸ್ಯ ಪರಾಧೀನ ವಿಶೇಷಾವಾಪ್ತಿ ಇತ್ಯತಃ ಆಹ. ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿ ಅಂದರೆ ಆಕಾಶಕ್ಕೇನು? ಹಾಗಾದರೆ ನಮ್ಮ ಮೇಲೆ ಎರಡು ಪ್ರಶ್ನೆ. ಒಂದು, ನಮ್ಮ ಆಕಾಶ ಸ್ವರೂಪ ನಿಮಗೆ ಹಿಡಿಸಲಿಲ್ಲ ಅಂದರೆ ನಿಮ್ಮ ಮತದಲ್ಲಿ ಆಕಾಶ ಅಂದರೆ ಏನು ಹೇಳಿ.
ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿ ಅಂದರೆ ಏನು ಅಂತನ್ನೋದನ್ನು ಹೇಳಿ ಅಂತ ಕೇಳಿದಾಗ ಶ್ರೀಮದಾಚಾರ್ಯರು ನಮ್ಮ ಮತ ಪ್ರಕಾರ ಆಕಾಶ, ನಮ್ಮ ಮತ ಪ್ರಕಾರ ಪರಾಧೀನ ವಿಶೇಷಾವಾಪ್ತಿ ರೂಪವಾದ ಉತ್ಪತ್ತಿ ಆಕಾಶಕ್ಕೆ ಯಾವ ತರಹದ್ದಿದೆ ಅನ್ನೋದನ್ನು ಅನುವ್ಯಾಖ್ಯಾನದಿಂದ ಸ್ಪಷ್ಟಪಡಿಸ್ತಾ ಇದ್ದಾರೆ. ಅಥ ಆಕಾಶ ಶಬ್ದೋಕ್ತ, ಅಥ ಆಕಾಶ ಶಬ್ದೋಕ್ತ ತದ್ದೇವೋ ಅತ್ರ ವಿನಾಯಕಃ, ತದ್ದೇವೋ ಅತ್ರ ವಿನಾಯಕಃ ದೇಹೋತ್ಪತ್ಯಾ ಸಮುತ್ಪನ್ನಃ, ದೇಹೋತ್ಪತ್ಯಾ ಸಮುತ್ಪನ್ನಃ ಇತಿ ಶ್ರುತ್ಯಾಭಿಧೀಯತೆ, ಇತಿ ಶ್ರುತ್ಯಾಭಿಧೀಯತೆ. ಪರರ ವ್ಯಾಖ್ಯಾನ ಇದು ಅಪ್ರಾಮಾಣಿಕವಾದದ್ದರಿಂದ ನಾವು ಆಕಾಶ ಆಕಾಶ ಅಂದರೆ ಅವಕಾಶವನ್ನೇ ಆಕಾಶ ಅಂತನಬೇಕು. ಈಗ ನಮ್ಮ ಮನಸ್ಸಿನಲ್ಲಿ ಆಕಾಶ ಅಂದರೆ ಎರಡು ತರಹದ ಆಕಾಶಗಳು ಅನ್ನುವಂತಹ ಒಂದು ಕಲ್ಪನೆ ಬರಬೇಕು. ಒಂದು ಭೂತಾಕಾಶ, ಇನ್ನೊಂದು ಅವ್ಯಾಕೃತ ಆಕಾಶ. ಈಗ ಸದ್ಯಕ್ಕೆ ಭೂತಾಕಾಶ ಅನ್ನೋದನ್ನು ಇಟ್ಟುಕೊಂಡ್ರೆ ಆ ಭೂತಾಕಾಶಕ್ಕೆ ಉತ್ಪತ್ತಿ, ಉತ್ಪತ್ತಿ ಅಂದರೆ ಏನು ಅಂದರೆ ಆ ಭೂತಾಕಾಶಕ್ಕೆ ಅಭಿಮಾನಿ. ಒಂದೊಂದಕ್ಕೆ ಒಬ್ಬೊಬ್ಬರು ಅಭಿಮಾನಿಗಳಿದ್ದಾರೆ. ಪೃಥಿವಿಗೆ, ನೀರಿಗೆ, ತೇಜಸ್ಸಿಗೆ, ತೇಜಸ್ಸಿಗೆ ಅಗ್ನಿ ಅಭಿಮಾನಿ, ನೀರಿಗೆ ವರುಣ ಅಭಿಮಾನಿ, ಪೃಥಿವಿಗೆ ಧರಾದೇವಿ ಅಭಿಮಾನಿ. ಹಾಗೆ ಆಕಾಶಕ್ಕೆ ಯಾರು ಅಭಿಮಾನಿ ಅಂತ ಕೇಳಿದರೆ ಗಣಪತಿ. ನೋಡಿ, ಎಲ್ಲರ ವಿಘ್ನಗಳನ್ನು ಕಳೆಯುವಂತಹ ಗಣಪತಿ, ಇವನು ಆಕಾಶಕ್ಕೆ ಅಭಿಮಾನಿ, ಎಲ್ಲರಿಗೂ ಕೂಡ ಗೊತ್ತಿದೆ. ಅಂದಮೇಲೆ ಈಗ ಆಕಾಶ ಹುಟ್ಟಿತು, ಆಕಾಶ ಹುಟ್ಟಿತು ಅನ್ನೋ ಶಬ್ದಕ್ಕೇನರ್ಥ? ಆಕಾಶಕ್ಕೆ, ಅದು ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿ ಹುಟ್ಟಿದ ಅಂತ ಅರ್ಥ. ಹಾಗಾದರೆ ಗಣಪತಿಯಾದರೂ ಕೂಡ ಅವನು ಜೀವ, ಆ ಜೀವನೂ ಕೂಡ ಅನಾದಿನಿತ್ಯ. ಅವನು ಹುಟ್ಟಲಿಕ್ಕೆ ಹೇಗೆ ಸಾಧ್ಯ ಅಂದರೆ ಅವನು ಹುಟ್ಟೋದಿಲ್ಲ, ಅವನ ಶರೀರ ಹುಟ್ಟತ್ತೆ ಅಂತ. ನೋಡಿ ಎಷ್ಟು ಅರ್ಥವನ್ನು ಮಾಡ್ಕೋಬೇಕು. ಆಕಾಶ ಹುಟ್ಟಿತು ಅಂತ ಶ್ರುತಿಯಲ್ಲಿ ಏನಾದರೂ ಕೂಡ ಹೇಳಿದರೆ ಆಕಾಶಕ್ಕೆ ಅಭಿಮಾನಿಯಾದ ಗಣಪತಿ ಹುಟ್ಟಿದ, ಹೊರತಾಗಿ ಆಕಾಶ ಹುಟ್ಟಲೇ ಇಲ್ಲ. ಏ, ಆ ಗಣಪತಿಯಾದರೂ ಕೂಡ ಹೆಂಗೆ ಹುಟ್ಟುತ್ತಾನೆ, ಹುಟ್ಟಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತ ಕೇಳಿದರೆ ಗಣಪತಿ ಇದರ ಅರ್ಥ ಆ ಅಭಿಮಾನಿಯಾದ ಗಣಪತಿಯ ಶರೀರ ಅಂತ ಅರ್ಥ. ಶರೀರ ಹುಟ್ಟಲಿಕ್ಕೆ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಹಾಗಾದರೆ ಆಕಾಶದ ಉತ್ಪತ್ತಿ ಇದು ಪರಾಧೀನ ವಿಶೇಷ ಅವಾಪ್ತಿ ರೂಪವಾದದ್ದು ಅಂದರೆ ಏನರ್ಥ ಅಂದರೆ ಪರಮಾತ್ಮನ ಅಧೀನವಾದ ವಿಶೇಷ ಅಂದರೆ ಅಭಿಮಾನಿಯಾದ ಗಣಪತಿಯ ಶರೀರ. ಅದರ ಅವಾಪ್ತಿ ಗಣಪತಿ ಎನ್ನುವ ಅಭಿಮಾನಿ ಜೀವನಿಗೆ, ಇದೇ ಆಕಾಶದ ಉತ್ಪತ್ತಿ ಅನ್ನುವಂತಹ ಶಬ್ದಕ್ಕೆ ಅರ್ಥ. ನಮ್ಮ ಸ್ವಾಮಿಗಳು ಆಕಾಶಕ್ಕೆ ಅಭಿಮಾನಿ ಗಣಪತಿ ಆಗುವುದಕ್ಕೂ ವಿಘ್ನ ಪರಿಹಾರಕ ದೇವತೆ ಗಣಪತಿ, ಎಲ್ಲ ಕರ್ಮಗಳಲ್ಲಿಯೂ ಕೂಡ ಮೊದಲು ಗಣಪತಿಯನ್ನು ಪೂಜೆ ಮಾಡ್ತೇವೆ. ಯಾಕೆಂದರೆ ಎಲ್ಲ ವಿಘ್ನಗಳ ಪರಿಹಾರ ಆಗಲಿ ಅನ್ನೋದಕ್ಕೆ. ನಮ್ಮ ಸ್ವಾಮಿಗಳು ತುಂಬ ಸುಂದರವಾದ ಒಂದು ಕಾನ್ಸೆಪ್ಟನ್ನು ಕೊಡ್ತಾರೆ. ನೋಡಿ, ಈಗ ಆಕಾಶಕ್ಕೆ ಅಭಿಮಾನಿಯಾದದ್ದಕ್ಕೆ ಗಣಪತಿ ನಮ್ಮ ಎಲ್ಲ ವಿಘ್ನವನ್ನು ನಿವಾರಣೆ ಮಾಡ್ತಾನೆ. ಅವನು ಆಕಾಶಕ್ಕೆ ಅಭಿಮಾನಿಯಾಗೋದಕ್ಕೂ ಅವನಲ್ಲಿ ವಿಘ್ನವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಬರೋದಕ್ಕೂ ಒಂದು ಸಂಬಂಧ ಇದೆ ಅಂತ.
ಯಾಕೆ ಅಂದರೆ ಪಂಚಮಹಾಭೂತಗಳಲ್ಲಿ ನಾಲ್ಕು ಭೂತಗಳು ಕೂಡ ನಮಗೆ ವಿಘ್ನ ಆಗ್ತವೆ. ಉದಾಹರಣೆಗೆ ಪೃಥಿವಿ, ದೊಡ್ಡದಾದ ಗೋಡೆ ಇತ್ತು ಅಂತ ಇಟ್ಕೊಳ್ಳಿ, ಗುಡ್ಡ ಇತ್ತು ಅಂತ ಇಟ್ಕೊಳ್ಳಿ, ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಹೋಗ್ಲಿಕ್ಕಾಗತ್ತಾ ನೀವೇ ಹೇಳಿ. ಪೃಥಿವಿ ನಮಗೆ ಹೋಗೋದಕ್ಕೆ ವಿಘ್ನ ಆಗ್ತದೆ, ಅಡ್ಡ ಆಗ್ತದೆ, ಪ್ರತಿಬಂಧಕ ಆಗ್ತದೆ. ಆಮೇಲೆ ಪೃಥಿವಿಯು ಕೂಡ ನಮಗೆ ತಡೆ. ಬೇಡ ನೀರು, ಎಲ್ಲೋ ಹೊರಟಿರ್ತೀವಿ, ನೀರು ಮಹಾಪ್ರವಾಹ ಇದ್ದು ಬಿಟ್ಟರೆ ನಾವು ನೀರನ್ನು ದಾಟುವುದು ಹೇಗೆ? ಆ ನೀರು ಕೂಡ ನಮಗೆ ಪ್ರತಿಬಂಧಕ, ವಿಘ್ನ. ಇನ್ನು ಬೆಂಕಿ, ದೊಡ್ಡದಾದ ಬೆಂಕಿ ಇದ್ದರೆ ಮುಂದೆ ಕಾಲಿಡ್ಲಿಕ್ಕೆ ಯಾರಾದರೂ ತಯಾರಾಗ್ತಾರಾ? ಹಿಂಸರ್ದು ಬಿಡ್ತಾರೆ, ಹಿಂಸರದೇ ಬಿಡ್ತಾರೆ. ಸ್ವಲ್ಪ ಕಾವು ಬಡಿದರೂ ಕೂಡ ಹಿಂಸರ್ದು ಬಿಡ್ತಾರೆ. ಹಾಗಾದರೆ ಅಗ್ನಿಯೂ ಕೂಡ ನಮಗೆ ವಿಘ್ನ. ಇನ್ನು ಗಾಳಿ, ಭಾರೀ ಗಾಳಿ ಬೀಸಿಬಿಟ್ರೆ ಅಲ್ಲೇ ಸುತ್ತಿ ಬಿಡ್ತೇವೆ, ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಚಂಡಮಾರುತ, ಬಿರುಗಾಳಿ ಇವೆಲ್ಲವೂ ಕೂಡ ನಮ್ಮನ್ನು ತರೆದು ಬಿಡ್ತವೆ. ಹಾಗಾದರೆ ನಮ್ಮನ್ನು ತಡೆಯೋದು ಪೃಥಿವಿ, ನಮ್ಮನ್ನು ತಡೆಯೋದು ನೀರು, ನಮ್ಮನ್ನು ತಡೆಯೋದು ಗಾಳಿ, ನಮ್ಮನ್ನು ತಡೆಯೋದು ಅಗ್ನಿ. ಹಾಗಾದರೆ ನಮ್ಮನ್ನು ಆಕಾಶ ತಡೀತದೆ ಅಂತ ಯಾರಾದರೂ ಕೂಡ ಹೇಳ್ತೀರಾ? ಆಕಾಶ ಅಂದರೆ ತಡೆಯಿಲ್ಲ, ತಡೆಯಿಲ್ಲ ಅಂದರೆ ಆಕಾಶ. ಹೊರತಾಗಿ ಆಕಾಶ ಅಂದು ಅದನ್ನು ತಡೆ ಅಂತಂದರೆ ಅದು ವಿರುದ್ಧ. ಅಂದಮೇಲೆ ತಡೆ ಇಲ್ಲದ್ದು ಅಂದರೆ ಆಕಾಶ. ಆಕಾಶದ ಸ್ವಭಾವವೇ ಅವಕಾಶ. ಅಂತಹ ತಡೆ ಇಲ್ಲದ ಅವಕಾಶ ರೂಪವಾದ ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿ, ಅವನು ನಮ್ಮ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡ್ತಾನೆ. ಯಾಕಂದರೆ ಅವನು ಯಾವ ತತ್ವಕ್ಕೆ ಅಭಿಮಾನಿಯಾಗಿದ್ದಾನೆಯೋ ಆ ತತ್ವ ಅದು ಅವಕಾಶ ರೂಪವಾದದ್ದು, ಅದು ತಡೆರಹಿತವಾದದ್ದು, ಅಪ್ರತಿಬದ್ಧವಾದದ್ದು. ಏ ನಾನಿಲ್ಲಿ ಮುಂದೆ ಹೊರಟೆ, ನನಗೆ ಆಕಾಶ ಅಡ್ಡ ಬಂತು, ನೀರು ಅಡ್ಡ ಬಂತು, ಅಥವಾ ಗೋಡೆ ಅಡ್ಡ ಬಂತು ಅಂತಂದಂಗೆ ನನಗೆ ಆಕಾಶ ಅಡ್ಡ ಬಂತು, ಅದಕ್ಕಾಗಿ ನಾನು ನಿಂತ್ಕೊಂಡು ಬಿಟ್ಟೆ ಅಂತ ಯಾರಾದರೂ ಕೂಡ ಒಬ್ಬರು ಹೇಳಲಿಕ್ಕೆ ಸಾಧ್ಯನಾ? ಆಕಾಶ ಇದ್ರೇ ನಾವು ನಡೀಲಿಕ್ಕೆ ಸಾಧ್ಯ, ಆಕಾಶ ಇಲ್ಲದೇ ಇದ್ದರೆ ನಾವು ಯಾವ ಕಾರಣಕ್ಕೂ ಕೂಡ ನಡೆಯಲಿಕ್ಕೆ ಸಾಧ್ಯ ಅಂತನ್ನತಕ್ಕಂಥದ್ದು ಇಲ್ಲ. ಈ ಕಾರಣಕ್ಕಾಗಿ ನಾವು ವಿನಾಯಕ ಚತುರ್ಥಿ ಇರಬಹುದು ಅಥವಾ ಗಣಪತಿಯ ಪೂಜೆಯನ್ನು ಸಂದರ್ಭದಲ್ಲಿ ಪರಮಾತ್ಮ ಅವನಿಗೆ ವಿಘ್ನವನ್ನು ಪರಿಹಾರ ಮಾಡುವ ಶಕ್ತಿ ಹಾಗೂ ಅವಕಾಶ ರೂಪವಾದ ಆಕಾಶ ತತ್ವಕ್ಕೆ ಅಭಿಮಾನಿ ಎರಡನ್ನೂ ಕೂಡ ಪರಮಾತ್ಮ ಮಾಡಿದ್ದಾನೆ. ನಮ್ಮ ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ಅವಕಾಶ ಸಿಗಲಿ, ಯಾವ ಪ್ರತಿಬಂಧಕವೂ ಕೂಡ ಬರುವುದು ಬೇಡ ಅಂತ ಅವನಲ್ಲಿ ಪ್ರಾರ್ಥನೆಯನ್ನು ಮಾಡೋದನ್ನು ಸ್ವಾಮಿಗಳು ತಿಳಿಸಿಕೊಟ್ಟದ್ದನ್ನು ಈ ಸಂದರ್ಭದಲ್ಲಿ ಕೇವಲ ಸ್ಮರಣೆಯನ್ನು ಮಾತ್ರ ಮಾಡ್ತೇನೆ. ಹಾಗಾದರೆ ಆಕಾಶದಿಂದ ಹುಟ್ಟಿದ, ಆಕಾಶ ಹುಟ್ಟಿದ ಅನ್ನೋ ಶಬ್ದಕ್ಕೇನರ್ಥ ಅಂದರೆ ಭೂತಾಕಾಶಾಭಿಮಾನಿಯಾದ ಗಣಪತಿಯು ಆಕಾಶ ಸಂಭೂತ ಅನ್ನುವಲ್ಲಿ ಆತ್ಮನ ಆಕಾಶ ಸಂಭೂತ, ಪರಮಾತ್ಮನಿಂದ ಆಕಾಶ ಹುಟ್ಟಿತು, ಪರಮಾತ್ಮನಿಂದ ಆಕಾಶ ಹುಟ್ಟಿತು ಅಂತಂದರೆ ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿಯನ್ನು ಅಲ್ಲಿ ಆಕಾಶ ಶಬ್ದದಿಂದ ತೆಗೆದುಕೊಳ್ಳಬೇಕೇ ಹೊರತಾಗಿ ಅವ್ಯಾಕೃತಾಕಾಶವನ್ನು ಅಲ್ಲ. ಹಾಗಾದರೆ ಅವನಿಗಾದರೂ ಕೂಡ ಉತ್ಪತ್ತಿ ಹೇಗೆ ಹೇಳ್ತೀರಿ ಅಂತಂದರೆ ಅವನೂ ಕೂಡ ದೇಹದ ಉತ್ಪತ್ತಿಯಿಂದ ಉತ್ಪನ್ನನಾದ ಅಂತ ಶ್ರುತಿ ಹೇಳ್ತಾ ಇದೆ. ಪರಕೀಯ ವ್ಯಾಖ್ಯಾನಸ್ಯ ಅಯುಕ್ತತ್ವಾದಿತ್ಯರ್ಥಃ ತದ್ದೇವೋ ಭೂತಾಕಾಶಾಭಿಮಾನಿ ಇತಿ ವಿನಾಯಕಸ್ಯ ಆಕಾಶಶಬ್ದವಾಚ್ಯತ್ವೋಪಪಾದನಂ
ತದ್ದೇವಃ ಭೂತಾಕಾಶ ಅಭಿಮಾನಿ ಅಂತ ಎರಡು ಶಬ್ದ ಇದೆ. ಆ ಎರಡು ಶಬ್ದಗಳು ಕೂಡ ಗಣಪತಿಗೆ ಆಕಾಶ ಶಬ್ದ ವಾಚ್ಯತ್ವವನ್ನು ಸಮರ್ಥನೆ ಮಾಡೋದಕ್ಕೆ. ಏನ್ರಿ ಆಕಾಶ ಶಬ್ದದಿಂದ ಆಕಾಶ ಶಬ್ದ ಆಕಾಶವನ್ನು ತಗೋಬೇಕು, ಅದು ಬಿಟ್ಬಿಟ್ಟು ಗಣಪತಿಯನ್ನು ತಗೋ ಅಂತಂದರೆ ಯಾವ್ಯಾವುದೋ ಶಬ್ದಕ್ಕೇನೇನೋ ತಗೊಂಬಿಡೋದಾ? ಆಕಾಶ ಶಬ್ದಕ್ಕೆ ನಾವು ಆಕಾಶ ಅಂತ ತಗೋತೀವಪ್ಪ, ಗಣಪತಿ ಅಂತ ಯಾಕೆ ತಗೋಬೇಕು ಅಂತಂದರೆ ಅದಕ್ಕೆ ಎರಡು ಕಾರಣ. ಆಕಾಶಕ್ಕೆ ಅಭಿಮಾನಿಯಾದವನನ್ನು, ಅಭಿಮಾನಿ ಮತ್ತು ಅಭಿಮನ್ಯಮಾನವಾದ ವಸ್ತುಗಳಲ್ಲಿ ಶಬ್ದದ ಬಳಕೆ ಇದೆ. ಮಣ್ಣು ಮಣ್ಣಿನ ಅಭಿಮಾನಿ ಎರಡರಲ್ಲಿಯೂ ಕೂಡ ಮಣ್ಣು ಅನ್ನುವ ಶಬ್ದ ಬಳಕೆ ಇದೆ. ಹಾಗೆ ಆಕಾಶ ಅನ್ನುವ ಶಬ್ದ ಭೂತಾಕಾಶದಲ್ಲಿಯೂ ಬಳಕೆ ಇದೆ. ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿಯಲ್ಲಿಯೂ ಕೂಡ ಬಳಕೆ ಇದೆ. ಅಂದಮೇಲೆ ಗಣಪತಿಯು ಆಕಾಶ ಶಬ್ದ ವಾಚ್ಯ ಯಾಕೆ ಅನ್ನುವುದನ್ನು ತೋರಿಸುವುದಕ್ಕಾಗಿ ಶ್ರೀಮದ್ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಎರಡು ಶಬ್ದ, ಒಂದು ತದ್ದೇವ ಅಂತ ಒಂದು ಶಬ್ದ, ಹಾಗೂ ಇನ್ನೊಂದು ಭೂತಾಕಾಶಾಭಿಮಾನಿ ಅಂತ ಒಂದು. ಅತ್ರ ಆತ್ಮನ ಆಕಾಶ ಇತ್ಯಾದಿ ಶ್ರುತೌ, ಎಲ್ಲಿ ಇರುವಂತಹ ಆಕಾಶ ಶಬ್ದಕ್ಕೆ ನಾವು ಭೂತಾಕಾಶಾಭಿಮಾನಿಯಾದ ಗಣಪತಿ ಅಂತ ಅರ್ಥ ಮಾಡಬೇಕು ಅಂದರೆ, ಓಂ ಆತ್ಮನ ಆಕಾಶ ಸಂಭೂತ ಆಕಾಶಾದ್ವಾಯು ವಾಯೋರಗ್ನಿ ಅಗ್ನೇರಾಪ ಅಭ್ಯ ಪೃಥಿವಿ ಅನ್ನುವಂತಹ ಶ್ರುತಿಯಲ್ಲಿ ಇರುವ ಆಕಾಶ ಶಬ್ದಕ್ಕೆ ಆಕಾಶಾಭಿಮಾನಿಯಾದ ಗಣಪತಿ ಅಂತ ಅರ್ಥವನ್ನು ಮಾಡಬೇಕು. ದೇಹೋತ್ಪತ್ಯ ಇತಿ ಪರಾಧೀನ ವಿಶೇಷಾವಾಪ್ತೇ. ಹಾಗಾದರೆ ಇವನಿಗೆ ಸ್ವರೂಪತಃ ಉತ್ಪತ್ತಿಯ ಅಲ್ಲ, ಪರಾಧೀನ ವಿಶೇಷಾವಾಪ್ತಿ. ಪರಾಧೀನ ವಿಶೇಷಾವಾಪ್ತಿ ಅಂದರೆ ಭೂತಾಕಾಶಕ್ಕೆ ಅಭಿಮಾನಿಯಾದ ಗಣಪತಿ ಎನ್ನುವ ಜೀವನಿಗೆ ಪರಮಾತ್ಮನಿಂದ ದೇಹ ಸಂಬಂಧ ಇದೆ, ಅವನಿಗೆ ಉತ್ಪತ್ತಿ. ವಾಕ್ಯದ್ವಯಮೇತತ್ ಇತ್ಯತಃ ಅತ್ರ ಇತಿ ಶ್ರುತ್ಯ ಇತಿ ಚ ಯುಜ್ಯತೆ. ಶ್ರುತೇ ವಿಷಯಾಂತರಂಚಾಹ ಭೂತಮಪಿ ಇತಿ. ಹೀಗೆ ವಿಶೇಷವಾಗಿ ಏನು ಹೇಳಿದರು ಅಂತ ಕೇಳಿದರೆ, ಆತ್ಮನ ಆಕಾಶ ಸಂಭೂತ. ಹೇ, ಆಕಾಶ ಹೆಂಗೆ ಹುಟ್ಟಲಿಕ್ಕೆ ಸಾಧ್ಯ ಅಂದರೆ, ನೀವು ಆಕಾಶ ಶಬ್ದಕ್ಕೆ ಆಕಾಶ ಅಂತ ಅರ್ಥವನ್ನು ಮಾಡ್ತೀರಿ ಯಾಕೆ? ಗಣಪತಿ ಅಂತ ಅರ್ಥ ಮಾಡಿ. ಗಣಪತಿಗೆ ಪರಾಧೀನ ವಿಶೇಷವಾಪ್ತಿ ರೂಪವಾದ ಉತ್ಪತ್ತಿ ಅಂದರೆ ಏನು? ಗಣಪತಿಗೆ ಪರಮಾತ್ಮ ಜಡವಾದ ಶರೀರವನ್ನು ಕೊಟ್ಟ, ಜಡವಾದ ಶರೀರದಿಂದ ಆಕಾಶಾಭಿಮಾನಿಯಾದ ಗಣಪತಿ ಹುಟ್ಟಿದ. ಬರೀ ಇಷ್ಟೇ ಅಲ್ಲ, ನಾವು ಆಕಾಶ ಶಬ್ದಕ್ಕೆ ಆಕಾಶ ಅಂತೇ ಅರ್ಥ ಮಾಡ್ತೀವಿ. ಗಣಪತಿ ಗಣಪತಿ ಶರೀರ ಅಂತ ಯಾಕೆ ಮಾಡಬೇಕು? ಆಕಾಶವೇ ಹುಟ್ಟಿತು ಅಂತ ಹೇಳ್ತೀವಿ. ಏನ್ರಿ ಇಷ್ಟೊತ್ತು ತನಕ ಆಕಾಶ ಹುಟ್ಟೋದಿಲ್ಲ ಹುಟ್ಟೋದಿಲ್ಲ ಅಂತ ಹೇಳಿದ್ರಿ, ಈಗ ಹುಟ್ಟುತ್ತದೆ ಅಂತಂದರೆ, ಈಗಾಗಲೇ ನಾವು ಹೇಳಿದ್ದೇವೆ ಎರಡು ಆಕಾಶಗಳುಂಟು, ಅವ್ಯಾಕೃತ ಆಕಾಶ ಹಾಗೂ ಭೂತಾಕಾಶ. ಅವ್ಯಾಕೃತ ಆಕಾಶ ಹುಟ್ಟೋದಿಲ್ಲ, ಅದನ್ನು ಈಗ ಸದ್ಯಕ್ಕೆ ತೆಗೆದುಕೊಳ್ಳೋದು ಬೇಡ. ಹಾಗಾದ್ರೆ ಯಾವುದು ಅಂತ ಕೇಳಿದರೆ ಭೂತಾಕಾಶ. ನೋಡಿ, ಆಕಾಶವು ಹುಟ್ಟಿತು ಅಂದರೆ ಭೂತಾಕಾಶವು ಹುಟ್ಟಿತು ಅಂತ ಹೇಳೋಣ ಅವಶ್ಯವಾಗಿ. ಭೂತಾಕಾಶವು ಹುಟ್ಟಿತು. ನೋಡಿ, ಭೂತಮಪಿ ಅಸಿತಂ ದಿವ್ಯದೃಷ್ಟಿಗೋಚರಮೇವತು ಉತ್ಪದ್ಯತೆ. ಭೂತಮಪ್ಯಸಿತಂ ದಿವ್ಯದೃಷ್ಟಿಗೋಚರಮೇವತು ಉತ್ಪದ್ಯತೆ. ಕಪ್ಪಾದ ಅಲೌಕಿಕವಾದ ಕಣ್ಣಿಗೆ ಕಾಣುವ ಭೂತಾಕಾಶವು ಹುಟ್ಟುತ್ತದೆ ಅಂತ ಆತ್ಮನ ಆಕಾಶ ಸಂಭೂತ ಎನ್ನುವ ಶ್ರುತಿ ಹೇಳ್ತಾ ಇದೆ.
भूतमपि आकाश शब्दोक्तं तच्च घटादिवत उत्पद्यते इति श्रुत्या अभिधीयते इति संबंधः। घटवु हेगे इल्लद्दु हुट्टत्तो स्वरूपतः घटक्के उत्पत्ति याव रीतियागि इदेयो हागे भूताकाशक्कू कूड स्वरूपतः उत्पत्तियन्नु हेळ्तेवे। ಕಪ್ಪಾದ ಭೂತಾಕಾಶವು ಘಟಾದಿಗಳಂತೆ ಸ್ವರೂಪತಃ ಉತ್ಪತ್ತಿಯನ್ನು ಪಡಿತಾ ಇದೆ ಅನ್ನೋದು ಆತ್ಮನ ಆಕಾಶ ಸಂಭೂತ ಎನ್ನುವಂತಹ ಶ್ರುತಿಗೆ ಅರ್ಥ। ಕುತೋ ಭೂತಾಕಾಶಸ್ಯ ಉತ್ಪತ್ತಿಮತ್ವಂ, ಅಲ್ರಿ ನೀವು ಆಕಾಶಕ್ಕೆ ಉತ್ಪತ್ತಿನೇ ಇಲ್ಲ ಅಂತ ಹೇಳಿದ್ರಿ, ಭೂತಾಕಾಶಕ್ಕೆ ಉತ್ಪತ್ತಿಯನ್ನು ಯಾಕೆ ಹೇಳ್ತಾ ಇದ್ದೀರಿ ಅಂತ ಕೇಳಿದರೆ ಅಸಿತಂ ಅಂದರು। ಅಸಿತಂ ಅಂದರೆ ರೂಪವತ್ವಂ ರೂಪಿತ್ವಾತ್, ರೂಪ ಇದ್ದದ್ದರಿಂದ ಅಂತ ಅರ್ಥ। ಏನರ್ಥ? ರೂಪ ಇದ್ದದ್ದರಿಂದ। ಐದು ನಿಮಿಷ ಮಾಡ್ತೇನೆ। ರೂಪ ಇದ್ದದ್ದರಿಂದ ಅಂತ ಈ ರೀತಿಯಾಗಿ ಅರ್ಥ। ತಥಾಚ ಶ್ರುತಿ, ಏನಪ್ಪ ಶ್ರುತಿ ಅಂತ ಕೇಳಿದರೆ ಆಕಾಶೋ ನೀಲಿಮ ಉದೇತಿ, ನೀಲವಾದ ಆಕಾಶ ಅಂತ ಆಕಾಶಕ್ಕೆ ನೀಲ ರೂಪವನ್ನು ಹೇಳ್ತಾ ಇದೆ। ರೂಪ ಇದ್ದ ಮೇಲೆ ಅದರ ಉತ್ಪತ್ತಿಯನ್ನು ಸುಲಭವಾಗಿ ಹೇಳಬಹುದು। ತಥಾ ಸತಿ ಚಾಕ್ಷುಷತ್ವ ಪ್ರಸಂಗ ಇತ್ಯತಃ ಆಹ ದಿವ್ಯೇತಿ। ಹಾಗಾದರೆ ರೂಪ ಇದ್ದ ಮೇಲೆ, ರೂಪವುಳ್ಳ ವಸ್ತು ಕಣ್ಣಿಗೆ ಕಾಣಿಸ್ಬೇಕಲ್ಲ, ಘಟ ರೂಪವುಳ್ಳ ವಸ್ತು ಕಣ್ಣಿಗೆ ಕಾಣಿಸ್ತದೆ, ಪಟ ರೂಪವುಳ್ಳ ವಸ್ತು ಕಣ್ಣಿಗೆ ಕಾಣಿಸ್ತದೆ, ಆಕಾಶ ಭೂತಾಕಾಶ ಇದು ನೀಲ ರೂಪವುಳ್ಳ ವಸ್ತು ಅಂದಮೇಲೆ ನಮ್ಮ ಕಣ್ಣಿಗೆ ಯಾಕೆ ಕಾಣಿಸ್ಬಾರ್ದು, ಕಾಣಿಸಲ್ಲ ಅಂತ ಹೇಳ್ತಾ ಇದ್ದೀರಲ್ಲ? ನೀಲರೂಪ ಇದೆ ಅಂತೀರಿ, ಘಟದಂತೆ ಹುಟ್ಟುತ್ತದೆ ಅಂತೀರಿ, ಆದರೆ ಕಣ್ಣಿಗೆ ಕಾಣಿಸೋದಿಲ್ಲ ಅಂತೀರಿ। ಅದಕ್ಕೆ ಸಾಮಾನ್ಯವಾದ ದೃಷ್ಟಿಗೆ ಗೋಚರವಾಗದೇ ಇದ್ದರೂ ಕೂಡ ಶ್ರೀಮದಾಚಾರ್ಯರು ದಿವ್ಯ ದೃಷ್ಟಿಗೋಚರಂ, ಲೋಕದಲ್ಲಿಯೇ ಕೆಲವು ವಸ್ತುಗಳು ಸಾಧನಗಳಿಂದ ತಿಳಿತದೆ, ಬರೀ ಕಣ್ಣಿಗೆ ಕಾಣುವುದಿಲ್ಲ, ಸಾಧನಗಳ ಮೂಲಕವಾಗಿ ಮೈಕ್ರೋಸ್ಕೋಪ್ ಏನೇನೋ ಸ್ಕೋಪ್ಗಳಿರ್ತದೆ ಅವುಗಳನ್ನು ಇಟ್ಟುಕೊಂಡು ನಾವು ಅದನ್ನು ಗ್ರಹಿಸಬಹುದು। ಹಾಗೆ ಇಲ್ಲಿಯೂ ಕೂಡ ವಿಶೇಷವಾಗಿ ನಾವು ಆಕಾಶವನ್ನು ಸಾಮಾನ್ಯ ದೃಷ್ಟಿಯಿಂದ ತಿಳಿಯಲಿಕ್ಕಾಗದೇ ಇದ್ದರೂ ಕೂಡ ಅಲೌಕಿಕವಾದ ದೃಷ್ಟಿಯಿಂದ ಆಕಾಶವನ್ನು ನಾವು ತಿಳಿಯಬಹುದು। ಅದನ್ನೇ ಶ್ರೀಮದ್ ಆಚಾರ್ಯರು ದಿವ್ಯ ದೃಷ್ಟಿ ಗೋಚರ ಮೇವತು ಎನ್ನುವುದಾಗಿ ಹೇಳಿದ್ದಾರೆ। ಇಲ್ಲಿ ತು ಅಂತನ್ನುವ ಶಬ್ದ ಇದೆ ಅನುವ್ಯಾಖ್ಯಾನದಲ್ಲಿ, ತು ಶಬ್ದೇನ ಅನುದ್ಭೂತತ್ವ ವಿಶೇಷಂ ಸೂಚಯತಿ, ತು ಶಬ್ದದಿಂದ ಭೂತಾಕಾಶದ ನೀಲರೂಪ ಇದು ಕಣ್ಣಿಗೆ ಕಾಣುವ ರೂಪ ಅಲ್ಲ, ಸಾಮಾನ್ಯವಾದ ಕಣ್ಣಿಗೆ ಕಾಣಿಸುವ ರೂಪ ಅಲ್ಲ ಅಂತ ಸೂಚನೆಯನ್ನು ಮಾಡ್ತಾ ಇದ್ದಾರೆ। ಹಾಗಾದರೆ ರೂಪ ಇದೆ, ಅದು ಭೂತಾಕಾಶ, ಅಂತ ಭೂತಾಕಾಶ ಘಟದಂತೆ ಹುಟ್ಟುತ್ತದೆ ಆದರೆ ಕಣ್ಣಿಗೆ ಕಾಣಲ್ಲ, ಇಷ್ಟು ಹೇಳಿಬಿಟ್ರು। ಮತ್ತೆ ಟೀಕಾಚಾರ್ಯರು ಇದಮುಕ್ತಂ ಭವತಿ ಅಂತ ಅದನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ। ಇದಮುಕ್ತಂ ಭವತಿ ಕಿಂ ಚಾಕ್ಷುಷತ್ವ ಮಾತ್ರಂ ಆಪಾದ್ಯಂ ಉತ ಅಸ್ಮದಾದೀನ್ ಪ್ರತಿ, ಕಣ್ಣಿಗೆ ಕಾಣೋದಿಲ್ಲ ಅಂತ ನಿಮ್ಮ ಪ್ರಶ್ನೆಯೋ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಂತ ಪ್ರಶ್ನೆಯೋ? ಆದ್ಯೇತೋ ಇಷ್ಟಾಪಾದನಂ, ಕಣ್ಣಿಗೆ ಕಾಣೋದಿಲ್ಲ ಅಂದರೆ ಬೇಡವೇ ಬೇಡ, ಕಣ್ಣಿಗೆ ಕಾಣಬೇಕು ಅಂತ ನಾವೇನು ಹೇಳಿಲ್ಲ। ದಿವ್ಯದೃಷ್ಟಿಗೋಚರತ್ವ ಅಭ್ಯುಪಗಮಾತ್, ದಿವ್ಯದೃಷ್ಟಿಗೋಚರ ಅಂತೂ ಕೂಡ ಹೇಳಿದ್ದೇವೆ।
द्वितीयेतु भूतादि शरीरेषु व्याप्तिभंगः। ಈಗ ನೋಡಿ, ರೂಪ ಇದ್ದದ್ದೆಲ್ಲ ಕಣ್ಣಿಗೆ ಕಾಣಬೇಕು ಅಂತ ಏನು ವ್ಯಾಪ್ತಿಯಂತನ್ನತಕ್ಕಂಥದ್ದಿಲ್ಲ. ಅಕಸ್ಮಾತ್ ಆಕಾಶಕ್ಕೆ ರೂಪವಿದ್ರೆ ಅದು ಕಾಣಿಸ್ಲಿ ಅಂತಂದರೆ ನಮ್ಮ ಕಣ್ಣಿಗೆ ಕಾಣಿಸ್ದೇ ಇದ್ದರೂ ದಿವ್ಯ ದೃಷ್ಟಿಗೆ ಗೋಚರವಾಗಿಬಿಟ್ಟಿದೆ. ನಮ್ಮ ಕಣ್ಣಿಗೆ ಕಾಣಿಸ್ಲಿ ಅಂತಂದರೆ ನಮ್ಮ ಕಣ್ಣಿಗೆ ಕಾಣಿಸ್ಲಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇನ್ನ ಪಿಶಾಚ ಶರೀರ ಇದೆ, ಆ ಪಿಶಾಚ ಶರೀರದಲ್ಲಿ ರೂಪ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದು ಅಂದಮೇಲೆ ರೂಪವುಳ್ಳದ್ದೆಲ್ಲ ನಮ್ಮ ಕಣ್ಣಿಗೆ ಕಾಣಬೇಕು ಅಂತನ್ನುವಂತಹ ನಿಯಮವೂ ಕೂಡ ಇಲ್ಲ. ತಸ್ಮಾತ್ ಅನುದ್ಭೂತಾದಿ ಕಲ್ಪನೆ ಅತ್ರಾಪಿ ತತ್ಸಮಾನಂ ಶ್ರುತಿ ಪ್ರಾಮಾಣ್ಯಾತ್ ಇತಿ. ಆದ್ದರಿಂದ ಪಿಶಾಚಾದಿಗಳಲ್ಲಿ ಅನುದ್ಭೂತ ರೂಪವನ್ನು ಕಲ್ಪಿಸಿ ವ್ಯಾಪ್ತಿ ಭಂಗವನ್ನು ಪರಿಹಾರ ಹೇಗೆ ಮಾಡಿಕೊಳ್ತೇವೋ, ಭೂತಾಕಾಶದಲ್ಲಿಯೂ ಕೂಡ ವೇದ ಪ್ರಾಮಾಣ್ಯದ ಕಾರಣಕ್ಕಾಗಿ ನಾವು ಅನುದ್ಭೂತವಾದ ರೂಪವನ್ನು ಅಂಗೀಕಾರ ಮಾಡಬೇಕು. ಕಲ್ಪನೆ ಬಂತ, ರೂಪ ಇದೆ ಕಣ್ಣಿಗೆ ಕಾಣಲ್ಲ, ಇದು ವಿರುದ್ಧ. ಹಾಗಾದ್ರೆ ರೂಪ ಇದೆ ಕಣ್ಣಿಗೆ ಕಾಣಲ್ಲ ಅನ್ನುವುದನ್ನು ನಾವು ಯಾಕೆ ಅಂಗೀಕಾರ ಮಾಡಬೇಕು ಅಂತಂದರೆ ವೇದದ ಪ್ರಾಮಾಣ್ಯಕ್ಕಾಗಿ. ವೇದ ಎರಡನ್ನೂ ಹೇಳುತ್ತೆ, ನಮ್ಮ ಕಣ್ಣಿಗೆ ಕಾಣಲ್ಲ ಅಂತೂ ಹೇಳುತ್ತೆ, ರೂಪ ಇದೆ ಅಂತೂ ಹೇಳುತ್ತೆ. ಅಂದಮೇಲೆ ಎರಡನ್ನು ಕೂಡಿಸ್ಬೇಕಲ್ಲ, ಅದಕ್ಕಾಗಿ ವೇದದ ಪ್ರಾಮಾಣ್ಯದ ಸಂರಕ್ಷಣೆಗಾಗಿ ನಾವು ರೂಪವನ್ನು ಒಪ್ಪಬೇಕು, ನಮ್ಮ ಕಣ್ಣಿಗೆ ಕಾಣಲ್ಲ ಅಂತೂ ಒಪ್ಪಬೇಕು, ದಿವ್ಯ ದೃಷ್ಟಿಗೆ ಗೋಚರ ಅಂತೂ ಕೂಡ ಒಪ್ಪಬೇಕು. ಅಂದಮೇಲೆ ಆಕಾಶ ಅಂದರೆ ಅದು ಭೂತಾಕಾಶ ಅಂತರ್ಥ, ಅಥವಾ ಭೂತಾಕಾಶಾಭಿಮಾನಿಯಾದ ಗಣಪತಿ ಅಂತರ್ಥ. ಗಣಪತಿ ಹುಟ್ಟಿದ ಅಂದರೆ ಅವನ ಶರೀರ ಹುಟ್ಟಿತು ಅಂತರ್ಥ. ಭೂತಾಕಾಶ ಹುಟ್ಟಿತು ಅಂದರೆ ಅದೇ ಹುಟ್ಟಿತು ಅಂತರ್ಥ. ಅದು ಹುಟ್ಟುತ್ತದೆ ಅನ್ನೋದಕ್ಕೆ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಹಾಗಾದರೆ ಹುಟ್ಟಲ್ಲ ಅನ್ನೋದಕ್ಕೆ ಅವ್ಯಾಕೃತ ಆಕಾಶ ಹುಟ್ಟಲ್ಲ ಅಂತ ಇಷ್ಟು ಅಭಿಪ್ರಾಯ. ಸ್ವಲ್ಪ ಕೆಲವು ಕಠಿಣವಾದ ವಿಷಯಗಳಿರ್ಬೋದು, ಏನಾದರೂ ಕೂಡ ಸಮಸ್ಯೆ ಇದ್ದರೆ ನೀವು ಪ್ರಶ್ನೆಗಳನ್ನು ಬರೆದಿಟ್ಕೊಳ್ಳಿ ಅಂತ ಹೇಳಿದ್ದೀನಿ. ಇಲ್ಲಿಗೆ ಈ ಪಾಠವನ್ನು ಮುಕ್ತಾಯ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಯೇ ನಮಃ, ಹರಯೇ ನಮಃ, ಹರಯೇ ನಮಃ.